हेलो फ्रेंड्स, वेलकम टू बेळकु टीवी चैनल। बेळकु टीवी चैनल गे यारे सब्सक्राइब आगिल्लो सब्सक्राइब आगि लाइक माडि मत्ते निम्म फ्रेंड्स कूड शेर माडि पक्कदल्लिरो बेल आइकन अन्नु प्रेस माडि नावु माडो प्रतियोंदु वीडियो नोटिफिकेशन निमगे फस्ट बंद तलुपुत्ते। इवत्तिन विजयवाणि कन्नड न्यूज पेपर 21 आगस्ट 2021 शनिवार। मोदलनेदागि मुंजाने मत्तु नोडोण। मुंजाने मत्तु मर मुदियागुत्तिदे अन्नुवुदिल्ल, बेळेयुत्तिदे अन्नुत्तेवे, अंतेये मनुष्यनु कोनेयवरेगू बेळेयुत्तले इरबेकु। ईग हेड्लैन्स। अमेरिका न्याटो पड़े नेरवु नीडिदवर हुडुकि हत्ये, तालिबान सेडिन बेट्टे, आफ्घान आतंक, बायल्ली शांति सूत्र, कृतियल्ली प्रतीकार, शत्रुगळिगागि मने मने तलाश। नवजात शिशु माराट अव्याहत, 4 वर्षदल्लि 767 केस। मक्कळ जैडस् लसिकेगे सम्मति, वसति योजने शीघ्र पूर्ण, मोदल हंतद कामगारि। भैरप्प जीवनयन अनावरण, विजयवाणि दिग्विजय क्लब हौस् संवाद। प्रॉपर्टी अंगैयल्ली अरमने, मने निर्माण वेच्च तग्गिसोदु हेगे, वसति योजने शीघ्र पूर्ण, मोदल हंतद कामगारि। इदेल्ल अड्वर्टैस्मेंट इदे, फोन नंबर एल्ल कोट्टिद्दारे नोडि। वर महालक्ष्मी हब्बदंदु मनेगे नुग्गि कृत्य, चूरी हिरिदु पति हागू उसिरुगट्टिसि पत्नी कोले, हाडगले वृद्ध दंपति बर्बर हत्ये। स्कूटर न डिक्कियल्लिद्दरू हण एगरिस्तारे हुषार्, बैंक निंद हण ड्रा माडुववरे गुरी। पादचारी मार्गद अंगडिगळ तेरवु, हूडी वैट्फील्ड मारतहळ्ळि रस्ते अतिक्रमण। नरक सृष्टिसिरुवुदे बीजेपी साधने, कै नायकर टीका प्रहार, राजीव हरस जन्मदिनाचारणे। केपिसिसि कचेरियल्लि समारंभ, उद्यमी मनेगे कन्न हाकिद कळ्ळरु, 7 केजि बेळ्ळि दोचिद कळ्ळरु। प्रापर्टी रियल एस्टेट क्षेत्रदल्लि बेंगळूरु मुंचूणि, आरोग्यकर वातावरण हिन्नेले, मने निर्माण वेच्च तग्गिसोदु हेगे, कच्चा सामग्रिगळ खरीदि वेळे एच्चरिके अगत्य। अफ्घानिस्तानदल्लि तालिबान सेडिन बेटे, सरकारद आदेश एत्तिहिडिद कोर्ट, जमीनु ओत्तुवरि माडि ईगल्टन रिसार्ट निर्माण, 982 ಕೋಟಿ ರೂಪಾಯಿ ಪಾವತಿಸಲು ಆದೇಶಿಸಿದ ಸರ್ಕಾರ। ಆಸ್ತಿ ಮಾಲೀಕರು ನಿರಾಳ, ವ್ಯತ್ಯಾಸ ಬಾಕಿ ಪಾವತಿಗೆ ಅವಕಾಶ, ತಪ್ಪಾಗಿ ವಲಯ ಘೋಷಣೆ ಹಿನ್ನೆಲೆ, ದುಪ್ಪಟ್ಟು ದಂಡ, ದುಬಾರಿ ಬಡ್ಡಿ ವಜಕ್ಕೆ ಪಾಲಿಕೆ ಪ್ರಸ್ತಾವನೆ। ಹೆಚ್ಚುತ್ತಿದ ಆನ್ಲೈನ್ ವಂಚನೆ, ಎಚ್ಚರದಿಂದಿರಲು ಜನರಿಗೆ ಭಾಸ್ಕರ್ ರಾವ್ ಸಲಹೆ। ಪ್ರಾಪರ್ಟಿ ಇದೆ ನೋಡ್ಕೊಳ್ಳಿ। वसति योजने शीघ्र पूर्ण, सीएम 1 लक्ष बहुमहडी वसति योजने, मोदल हंतद कामगारी। 170 निवेशन माराटक्के लभ्य, श्री साई कृष्ण प्रॉपर्टीस निर्माण। फोन नंबर एल्ल इरुत्ते अड्वर्टैस् अल्लि नोडिकोळ्ळि। सुदिन कण्णु मुच्चिकोंडरे तन्नेदुरिन दारि काणुवुदुंटे, डिवि गुंडप्प अवर कग्गद बेळकु। शुभ दिन अंदर राशि भविष्य मत पदावली कूड़ा है, क्लासिफाइड जॉब्स कूड़ा इतने नोडी। नाला सिंहाचलम संपिगे नाटक प्रदर्शन, जेपी नगर एरडने हंतदल्लिरुव रंगशंकर आयोजने। बीजेपी अवरिगोंदु नमगोंदु न्यायवे, जनाशीर्वाद कार्यक्रम के डीकेशि आक्रोश। डीजेहल्ली गलभेयल्लि 4.49 कोटि रु नष्ट, सरकार के वरदी सल्लिसिद क्लेम कमीशन। कन्नड पठ्य पुस्तक खरीदिसिद शालेगळु, कन्नड अभिवृद्धि प्राधिकार आक्षेप, शिक्षण सचिव नागेश के दूरु। अड्वर्टैस्मेंट इदे इदेल्ल। सेल्फी वित् वरमहालक्ष्मी, मत्ते फोटोस एल्ल हाकिद्दारे, सेल्फी तेगेदुबिट्टु अद्भुत प्रयुक्त। काबूल निंद सुरक्षितवागी आईपीएस सवित हिंदिरुगलि, कमल पंत भास्कर हारैके। टेंडर नोटिफिकेशन इरुत्ते। विश्व साहिति भैरप्प हट 90, चंद्ररन नंतर भैरप्पनवरे, हुट्टिद तारीखु निगदि आयितु। दिग्विजय क्लब संवाद, अवर बग्गे एल्ल इदे नोडिकोळ्ळि। देश विदेश, अमेरिका सेने संपूर्णवागि आफ्घान तोरेद नंतर निर्धार, 31 बळिक तालिबान सरकार, आफ्घानिस्तानदिंद कन्नडिगन करे, करे तरलु नेरवाद नोडल अधिकारी उमेश कुमार। भारतदल्लि तरबेति पडेदिद्द तालिबान कमांडर शेर,
ಅಪಾಯಕಾರಿ ವಿದ್ಯಮಾನ. ವಿಶ್ವ ಸಮುದಾಯ ಎಚ್ಚೆತ್ತುಕೊಳ್ಳಲಿ. ಸಾಮಾನ್ಯನಂತೆ ರೈಲಿನಲ್ಲಿ ಪ್ರಯಾಣಿಸಿದ ಸಚಿವ ಅಶ್ವಿನಿ ವೈಷ್ಣವ್ ಜನಾಶೀರ್ವಾದ ಯಾತ್ರೆ. ಝೈಡಸ್ ಲಸಿಕೆಗೆ ತಜ್ಞರ ಹೋಕೆ. ತುರ್ತು ಬಳಕೆಗೆ ಅನುಮತಿ ಪಡೆಯುತ್ತಿರುವ 5ನೇ ಲಸಿಕೆ. ಇಳಿದ ಕಚ್ಚಾ ತೈಲ ಪ್ರತಿ ಬ್ಯಾರೆಲ್ $44ಗೆ ಇಳಿಕೆ. ಮೂರು ಮಕ್ಕಳ ನೀತಿಗೆ ಚೀನಾ ಸಂಸತ್ ತಹಸ್ತು. ಹೆಚ್ಚು ಮಕ್ಕಳನ್ನು ಹೊಂದುವವರಿಗೆ ಆರ್ಥಿಕ ಉತ್ತೇಜನ. ಪ್ರತಿಪಕ್ಷಗಳ ಒಗ್ಗಟ್ಟಿಗೆ ಸೋನಿಯಾ ಗಾಂಧಿ ಕರೆ. 2024ರ ಲೋಕಸಭೆ ಚುನಾವಣೆಗೆ ವ್ಯವಸ್ಥಿತ ಯೋಜನೆ. ರಾಹುಲ್ ಫೇಸ್ಬುಕ್ ಪೋಸ್ಟ್ ಡಿಲೀಟ್. ಅತ್ಯಾಚಾರ ಸಂತ್ರಸ್ತೆ ಕುಟುಂಬದ ಜೊತೆ ಫೋಟೋ. ಸೇನಾ ಮುಖ್ಯಸ್ಥರಿಂದ ಪೂರ್ವ ಸಿದ್ಧತೆ ಪರಿಶೀಲನೆ. ಮಹಿಳೆಯರಿಗೂ NDA ಪರೀಕ್ಷೆ ಅವಕಾಶ ಹಿನ್ನೆಲೆ. ವಾಕ್ ಟು ವರ್ಕ್ ಸರ್ಕಾರದ ನೂತನ ಪರಿಕಲ್ಪನೆ. ಹಿರಿಯ ಅಧಿಕಾರಿಗಳೊಂದಿಗೆ ಮುರುಗೇಶ್ ನಿರಾಣಿ ಸಭೆ. ಕೈಗಾರಿಕಾ ಪ್ರದೇಶದಲ್ಲಿ ರೆಸಿಡೆನ್ಶಿಯಸ್ ಟೌನ್ಶಿಪ್ ನಿರ್ಮಾಣ. %85 ಬಿತ್ತನೆ ಕಾರ್ಯ ಪೂರ್ಣ. ಉತ್ತರ ಒಳನಾಡಿನ 5 ಜಿಲ್ಲೆಗಳಲ್ಲಿ ಅಧಿಕ ಬಿತ್ತನೆ ಗುರಿ ಸಾಧನೆ. ಹಿಂದುಳಿದವರ ಸಬಲೀಕರಣ. ಶೀಘ್ರದಲ್ಲಿ ಹೊಸ ಯೋಜನೆ. ಸಿಎಂ ಬಸವರಾಜ ಬೊಮ್ಮಾಯಿ ಘೋಷಣೆ. ಡಿ ದೇವರಾಜ ಅರಸು 106ನೇ ಜನ್ಮದಿನ ಆಚರಣೆ. ಬಡ್ತಿಗೆ ಕಂಪ್ಯೂಟರ್ ಪರೀಕ್ಷೆ ಕಡ್ಡಾಯ. ಮೊಹರಂ ವೇಳೆ ವಿದ್ಯುತ್ ಸ್ಪರ್ಶಿಸಿ ಇಬ್ಬರ ಸಾವು. ಜಾಮೀನು ಸಿಕ್ಕರು ಲಭಿಸದ ಬಿಡುಗಡೆ ಭಾಗ್ಯ. ಜೈಲು ಅಧಿಕಾರಿಗೆ ತಲುಪದ ಕೋರ್ಟ್ ಆದೇಶ ಪ್ರತಿ. ಕಾಂಟ್ರವರ್ಷಿಯಲ್ ಲೀಡರ್ಸ್ ಆರ್ ಬೆನಿಫಿಷಿಯಲ್. ಪಾಲಕರ ಜೊತೆಗೆ ಸಭೆ. NOP ಕಟ್ಟುನಿಟ್ಟಾಗಿ ಪಾಲಿಸಲು ಸೂಚನೆ. ಶಾಲಾ ಕಾಲೇಜು ಶುರು. ಆಡಳಿತ ಮಂಡಳಿ ಸಿದ್ಧತೆ. 305 ಮಿಲಿಯನ್ ಟನ್ ಆಹಾರ ಉತ್ಪಾದನೆ. ಕೋವಿಡ್ ಸಂದರ್ಭದಲ್ಲಿ ಭಾರತ ಸಾಧನೆ. ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆ ಬಣ್ಣನೆ. ಚಿಂಚೋಳಿ ಸೇಡಂ ಮತ್ತು ಕಾಳಗ್ಗಿ ತಾಲೂಕುಗಳಲ್ಲಿ ಹೆಚ್ಚಿದ ಆತಂಕ. ನಿದ್ದೆ ಇಲ್ಲದೆ ಜಾಗರಣೆ ಮಾಡಿದ ಗ್ರಾಮಸ್ಥರು. ವಿಚಿತ್ರವಾದ ಶಬ್ದ. ಭೂಮಿ ಕಂಪಿಸಿದ್ದಕ್ಕೆ ಬೆಚ್ಚಿದ ಹಳ್ಳಿಗರು. 1453 ಹೊಸ ಸೋಂಕು ಪ್ರಕರಣ ವರದಿ. ಗಡಿನಾಡಿಗೆ ಬಂದ ಜನಾರ್ದನ ರೆಡ್ಡಿ. ಇವಿ ವಾಹನಕ್ಕಿಲ್ಲ ಸಬ್ಸಿಡಿ. ಕರ್ನಾಟಕಕ್ಕೆ ಗ್ರಾಹಕರಿಗಿಂತ ಹೂಡಿಕೆದಾರರತ್ತಲೇ ಗಮನ. ಹೈಕೋರ್ಟ್ ಮಹತ್ವದ ಆದೇಶ. ಕೆಲಸಕ್ಕೆ ತೆರಳುವಾಗ ಮೃತಪಟ್ಟರು. ಅಪರಿಹಾರ. ಆರೋ ಇಂಜಿನಿಯರಿಂಗ್ ಕಾಲೇಜ್ ಮಾನ್ಯತೆ ರದ್ದು. ಅಮೃತ ಕ್ರೀಡಾ ದತ್ತು ಯೋಜನೆಗೆ ಹಸ್ತು. ಸಬಲೀಕರಣ ಕ್ರೀಡಾ ಸಚಿವ ಡಾಕ್ಟರ್ ಕೆಸಿ ನಾರಾಯಣಗೌಡ ಮಾಹಿತಿ. ಸೋಮನಾಥ ಯೋಜನೆಗೆ ಮೋದಿ ಚಾಲನೆ. ಪಾರ್ವತಿ ದೇವಾಲಯ ನಿರ್ಮಾಣಕ್ಕೆ ವರ್ಚುವಲ್ ಶಂಕುಸ್ಥಾಪನೆ. ಬೆಕ್ಕುಗಳಿಗಾಗಿ ಎಸಿ ರೂಮ್. ಶವರ್ ಮಿನಿ ಥಿಯೇಟರ್. ಗುಜರಾತ್ನಲ್ಲಿ ಮರ್ಜಲ ಉದ್ಯಾನ. ಇಂದಿರಾ IVF 100ನೇ ಕೇಂದ್ರ. ಉತ್ತರ ಪ್ರದೇಶ ಪಂಜಾಬ್ನಲ್ಲಿ 2 ಕೇಂದ್ರ ಆರಂಭ. ಉಲ್ಲಾಸ. ಅರಮನೆ ಸೆಟ್ಟಿನಲ್ಲಿ ರಂಗನಾಯಕನ ಗಾನ ಭಜಾನ. ತುಂಟುರಾಜನ ಕತೆ ಇದು. ಶರ್ಮಿಳಾ ಕೈಯಲ್ಲಿ ವೀಣೆ. ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ವಿಶೇಷ ಫೋಟೋಶೂಟ್. ಹೋಂಡಾ ನ್ಯೂ ಅಮೇಜ್ ಮಾರುಕಟ್ಟೆಗೆ ಎಕ್ಸು ಶೋರೂಮ್. ಬೆಲೆ ₹6.32 ಲಕ್ಷ. ಮೇಡ್ ಇನ್ ಬೆಂಗಳೂರು. ಒಂದೇ ಊರು, ಲಕ್ಷ ಕನಸುಗಳು. ಬೆಂಗಳೂರು ಬುಲ್ಸ್ನಲ್ಲಿ ಉಳಿದ ಪವನ್ ಶೆರಾವತ್. T20 ವಿಶ್ವಕಪ್ ಸಿದ್ಧತೆ ಹಿನ್ನೆಲೆ. ತಂಡ ಸಂಯೋಜನೆಗೆ ನಾಯಕನ ಸಲಹೆ. ವಿರಾಟ್ ಕೊಹ್ಲಿ ಜೊತೆ BCCI ಚರ್ಚೆ. ವಿಶ್ವ ಅಥ್ಲೆಟಿಕ್ಸ್ ಫೈನಲ್ ಗೆದ್ದ ಶೈಲಿ ಸಿಂಗ್. ಆಫ್ಘಾನಿಸ್ತಾನ ಕ್ರಿಕೆಟ್ ಶಿಬಿರಕ್ಕೆ ಧಕ್ಕೆ ಇಲ್ಲ. ನಿರಾತಂಕವಾಗಿ ಸಾಗಿರುವ ಅಭ್ಯಾಸ. ಮನಿಕಾ ಸತ್ಯನ್ಗೆ ಪ್ರಶಸ್ತಿ. ಒಲಿಂಪಿಕ್ಸ್ ಕ್ರೀಡಾಪಟುಗಳಿಗೆ ರಾಜ್ಯಪಾಲರ ಕೊಡುಗೆ. ನಾಲ್ವರಿಗೆ ತಲಾ ₹1 ಲಕ್ಷ ಘೋಷಣೆ. ನಮಸ್ತೆ ಬೆಂಗಳೂರು. ಮಾತು ಮಾಣಿಕೆ. ನಂಬಿಕೆ ಮತ್ತು ಪ್ರಾರ್ಥನೆ ಕಣ್ಣಿಗೆ ಕಾಣದಿರಬಹುದು, ಆದರೆ ಅವೆರಡಕ್ಕೂ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಶಕ್ತಿ ಇದೆ. 4 ವರ್ಷಗಳಲ್ಲಿ 767 ಪ್ರಕರಣ ದಾಖಲು. ಬಡ ಪಾಲಕರೇ ಟಾರ್ಗೆಟ್. ನವಜಾತ ಶಿಶು ಮಾರಾಟ ಅವ್ಯಾಹತ. ಗೃಹಿಣಿಯರಿಗಾಗಿ ಟ್ರೆಂಡ್ ಸ್ಪರ್ಧೆ. ಲಕ್ಷ್ಮೀದೇವಿ ಅಲಂಕಾರದ ಜೊತೆ ಸೆಲ್ಫಿ ಕಳಿಸಿ. ಐಫೋನ್ ಮಾರುವುದಾಗಿ ವಂಚನೆ. ಸಂದರ್ಶನಕ್ಕೆ ಬಂದಿದ್ದ ಬಿಹಾರದ ಯುವಕನಿಗೆ ಧೋಖಾ. ಡಿಜಿಟಲ್ ಜಾಹೀರಾತು ಫಲಕಕ್ಕೆ ತಡೆ. BBMP ಮುಖ್ಯ ಆಯುಕ್ತರ ಆದೇಶ. ಫಲಕದ ಕಂಬ ವಾಹನ ಸವಾರರಿಗೆ ಅಪಾಯಕಾರಿ. ಸಚಿವಾಲಯದ 30 ಅಧಿಕಾರಿಗಳ ವರ್ಗ. ಫಾರ್ಮ್ ಹೌಸ್ ನಿರ್ಮಾಣಕ್ಕೆ ಒತ್ತು. ಒತ್ತಡದ ಬದುಕಿಗೆ ಕೃಷಿಯಿಂದ ನಿರಾಳತೆ. ನಗರವಾಸಿಗಳಲ್ಲಿ ಕೃಷಿ ಭೂಮಿ ಖರೀದಿ ಟ್ರೆಂಡ್. ರಿಯಲ್ ಎಸ್ಟೇಟ್ ಉದ್ಯಮದಿಂದ ಉತ್ತಮ ವೇದಿಕೆ. ನ್ಯಾಯದಾನ ವಿಳಂಬದಿಂದ ಮೂಲಭೂತ ಹಕ್ಕು ಉಲ್ಲಂಘನೆ.
ಎಫ್ಎಸ್ಎಲ್ಗಳಿಗೆ ಮೂಲಸೌಕರ್ಯ ಒದಗಿಸಲು ಸೂಚನೆ. ಇಷ್ಟು ಇವತ್ತಿನ ವಿಜಯವಾಣಿ ಕನ್ನಡ ನ್ಯೂಸ್ ಪೇಪರ್ ರೀಡಿಂಗ್. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ತಿಳ್ಕೊತೀವಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಇನ್ಫಾರ್ಮೇಶನ್ ಎಲ್ಲ ಶೇರ್ ಆಗುತ್ತೆ. ಇದುವರೆಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಾವು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.